ಸಮಸ್ತ ಕರುನಾಡಿನ ಜನತೆಯ ಗಮನಕ್ಕಾಗಿ ಮತ್ತೆ ಬಂತು ಕೃಷ್ಣಾ ತೀರದ ಭಗವಂತ ಬೆಂಕಿ ಬಬಲಾದಿ ಮಠದ ಜಾತ್ರಾ ಮಹೋತ್ಸವ. ಇದೇ ದಿನಾಂಕ 17/2/2026ರಿಂದ 21/2/2026ರವರೆಗೆ ಜಾತ್ರಾ ಮಹೋತ್ಸವ. 17ರಂದು ಮಂಗಳವಾರ ಮಠದಲ್ಲಿ ಶಿವರಾತ್ರಿ ಉಪಾಸನೆ ಮತ್ತು ಅಭಿಷೇಕ, ರಾತ್ರಿ ಭಜನೆ ವೈಗರೆ ಕಾರ್ಯಕ್ರಮ. 18ರಂದು ಬುಧವಾರ ರಾತ್ರಿ 8 ಗಂಟೆಗೆ ರಥೋತ್ಸವ ಜರುಗುವುದು. 19ರಂದು ಗುರುವಾರ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಮಹಾಪ್ರಸಾದ. 20ರಂದು ಶುಕ್ರವಾರ ಮುಂಜಾನೆ 9 ಗಂಟೆಗೆ ಉತ್ತಮ ಜಾನುವಾರುಗಳ ಆಯ್ಕೆ. 21ರಂದು ರವಿವಾರ ಜೋಡೆತ್ತಿನ ಕಲ್ಲು ಜಗ್ಗಿಸುವ ಸ್ಪರ್ಧೆ ಹಾಗೂ ಬಹುಮಾನ ವಿತರಣಾ. ಜಾತ್ರೆಗೆ ಬಂದ ಯಾತ್ರಿಕರಿಗೆ ವಿಶೇಷ ಸೂಚನೆ. ಪ್ರತಿ ವರ್ಷದಂತೆಯೂ ಕೂಡ ಯಾತ್ರಿಕರಿಗೆ ಕುಡಿಯುವ ನೀರಿನ ಬಗ್ಗೆ ಪಂಪು ಹಚ್ಚಿ ಪ್ರತ್ಯೇಕ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಯಾರೂ ಕೂಡ ಹೊರಗಡೆಯಿಂದ ನೀರು ತೆಗೆದುಕೊಂಡು ಬರಬಾರದು. ನಿಮ್ಮ ಬೆಲೆ ಬಾಳುವ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಜಾತ್ರಾ ಮಹೋತ್ಸವದಲ್ಲಿ ಮಠದ ಆವರಣದಲ್ಲಿ ಶಾಂತತೆ, ಸ್ವಚ್ಛತೆ ಕಾಪಾಡಿಕೊಳ್ಳುವುದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಜಾತ್ರೆಗೆ ಬಂದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ ಗಮನಕ್ಕಾಗಿ ನಿಮ್ಮ ಚಿಕ್ಕ ಮಕ್ಕಳನ್ನು ಜೋಪಾನವಾಗಿ ಕರೆದುಕೊಂಡು ಹೋಗಿ. 3 ಲೋಕ್ ಪುಂಡಿ ಪಚಾಲ್ ಕಿ ದೋಸ್ತರೋ ದಿನ್, ಚಂದ್ರವತಾಯಿ ಮಾತಾ ಕಿ ಜೈ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ ಜೈ, ಸಿದ್ದು ಮುತ್ಯ ಮಹಾರಾಜ್ ಕಿ ಜೈ, ಸದಾಶಿವ ಮಹಾರಾಜ್ ಕಿ ಜೈ. ಜಯ ನಮ ಪಾರ್ವತಿ ಶಿವರ ಮಹಾದೇವ್. ಸಮಸ್ತ ಕರುನಾಡಿನ ಜನತೆಯ ಗಮನಕ್ಕಾಗಿ ಮತ್ತೆ ಬಂತು ಕೃಷ್ಣಾ ತೀರದ ಭಗವಂತ ಬೆಂಕಿ ಬಬಲಾದಿ ಮಠದ ಜಾತ್ರಾ ಮಹೋತ್ಸವ. ಇದೇ ದಿನಾಂಕ 17/2/2026ರಿಂದ 21/2/2026ರವರೆಗೆ ಜಾತ್ರಾ ಮಹೋತ್ಸವ. 17ರಂದು ಮಂಗಳವಾರ ಮಠದಲ್ಲಿ ಶಿವರಾತ್ರಿ ಉಪಾಸನೆ ಮತ್ತು ಅಭಿಷೇಕ, ರಾತ್ರಿ ಭಜನೆ ವೈಗರೆ ಕಾರ್ಯಕ್ರಮ. 18ರಂದು ಬುಧವಾರ ರಾತ್ರಿ 8 ಗಂಟೆಗೆ ರಥೋತ್ಸವ ಜರುಗುವುದು. 19ರಂದು ಗುರುವಾರ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಮಹಾಪ್ರಸಾದ. 20ರಂದು ಶುಕ್ರವಾರ ಮುಂಜಾನೆ 9 ಗಂಟೆಗೆ ಉತ್ತಮ ಜಾನುವಾರುಗಳ ಆಯ್ಕೆ. 21ರಂದು ರವಿವಾರ ಜೋಡೆತ್ತಿನ ಕಲ್ಲು ಜಗ್ಗಿಸುವ ಸ್ಪರ್ಧೆ ಹಾಗೂ ಬಹುಮಾನ ವಿತರಣಾ. ಜಾತ್ರೆಗೆ ಬಂದ ಯಾತ್ರಿಕರಿಗೆ ವಿಶೇಷ ಸೂಚನೆ. ಪ್ರತಿ ವರ್ಷದಂತೆಯೂ ಕೂಡ ಯಾತ್ರಿಕರಿಗೆ ಕುಡಿಯುವ ನೀರಿನ ಬಗ್ಗೆ ಪಂಪು ಹಚ್ಚಿ ಪ್ರತ್ಯೇಕ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಯಾರೂ ಕೂಡ ಹೊರಗಡೆಯಿಂದ ನೀರು ತೆಗೆದುಕೊಂಡು ಬರಬಾರದು. ನಿಮ್ಮ ಬೆಲೆ ಬಾಳುವ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಜಾತ್ರಾ ಮಹೋತ್ಸವದಲ್ಲಿ ಮಠದ ಆವರಣದಲ್ಲಿ ಶಾಂತತೆ, ಸ್ವಚ್ಛತೆ ಕಾಪಾಡಿಕೊಳ್ಳುವುದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಜಾತ್ರೆಗೆ ಬಂದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ ಗಮನಕ್ಕಾಗಿ ನಿಮ್ಮ ಚಿಕ್ಕ ಮಕ್ಕಳನ್ನು ಜೋಪಾನವಾಗಿ ಕರೆದುಕೊಂಡು ಹೋಗಿ. 3 ಲೋಕ್ ಪುಂಡಿ ಪಚಾಲ್ ಕಿ ದೋಸ್ತರೋ ದಿನ್, ಚಂದ್ರವತಾಯಿ ಮಾತಾ ಕಿ ಜೈ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ ಜೈ, ಸಿದ್ದು ಮುತ್ಯ ಮಹಾರಾಜ್ ಕಿ ಜೈ, ಸದಾಶಿವ ಮಹಾರಾಜ್ ಕಿ ಜೈ. ಜಯ ನಮ ಪಾರ್ವತಿ ಶಿವರ ಮಹಾದೇವ್. ಸಮಸ್ತ ಕರುನಾಡಿನ ಜನತೆಯ ಗಮನಕ್ಕಾಗಿ